subscribe now and press the bell icon. Never miss an update. ಮಣಿಪಾಲ್ ಕಿಚನ್ ಅಭಿಮಾನಿಗಳಿಗೆ ಸ್ವಾಗತ. ಎಲ್ಲರಿಗೆ ನಮಸ್ಕಾರ. ಇವತ್ತು ನಾನು ನಿಮಗೆ ಹರಿವೆ ಸೊಪ್ಪಿಂದು ದಾಲ್ ಫ್ರೈ ಸಿಂಪಲ್ ಒಂದು 5-6 ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಹರಿವೆ ಸೊಪ್ಪು 2 ಥರ ಸಿಗುತ್ತಲ್ಲ, ಇವತ್ತು ಕೆಂಪು ಹರಿವೆ ಸೊಪ್ಪು. ಇದಕ್ಕೆ ನೋಡಿ ಕಟ್ ಮಾಡಿರೋಂಥ ಕೆಂಪು ಹರಿವೆ ಸೊಪ್ಪು ಒಂದು 2 ಕಪ್ ಇದೆ ಇದು. ಮತ್ತು ಕಟ್ ಮಾಡಿರೋ ಟೊಮೆಟೊ ತೋರಿಸಿದ್ದೀನಿ. ಹಾಗೆ ನೋಡಿ ಅಜ್ಕಾರದ ಪುಡಿ, ಅರಿಶಿನ ಪುಡಿ, ಮತ್ತು 4 ಕಪ್ ತೊಗರಿ ಬೇಳೆ, ಮತ್ತು ಗರಂ ಮಸಾಲ ಪುಡಿ, ಇಷ್ಟು ಇಂಗ್ರೀಡಿಯೆಂಟ್ಸು ತೋರಿಸಿದ್ದೀನಿ. ಹಾಗೆಯೇ ಸೀಸನಿಂಗ್ ಇಂಗ್ರೀಡಿಯೆಂಟ್ಸ್ ನೋಡಿ, ಮೆಂತ್ಯ, ಸಾಸಿವೆ, ಸಣ್ಣ ಕಟ್ ಮಾಡಿರೋಂಥ ನೀರುಳ್ಳಿ, ಮತ್ತು ಸಣ್ಣ ಕಟ್ ಮಾಡಿರೋಂಥ ಬೆಳ್ಳುಳ್ಳಿ ಇಷ್ಟು ತೋರಿಸಿದ್ದೀನಿ. ಅಮರಾಂತ್ ಲೀವ್ಸು ಅಂತಂದರೆ ಹರಿವೆ ಸೊಪ್ಪು, ಇದು ಜೀವಕ್ಕೆ ತುಂಬ ಒಳ್ಳೆಯದು. ಈಗ ನೋಡಿ ಬೇಯಿಸಿರುವಂಥ ಬೇಳೆ ಇದೆಯಲ್ಲ, ಅರ್ಧ ಕಪ್ ಬೇಳೆ, ನಾನು 4 ಕಪ್ ಬೇಯಿಸಿರೋದು ಅರ್ಧ ಕಪ್ ಆಗುತ್ತೆ, ಅದನ್ನು ಒಂದು ಪ್ಯಾನಿಗೆ ಹಾಕ್ಕೊಳ್ಳಿ. ಹಾಗೇ ಅದಕ್ಕೆ ನಾವು ಕಟ್ ಮಾಡಿಟ್ಕೊಂಡಿರುವಂಥ ಈ ಹರಿವೆ ಸೊಪ್ಪು ಹಾಕ್ಕೊಳ್ಳಿ. ಹಾಗೆ ಕುಕ್ಕರ್ ತೊಳೆದು ಸ್ವಲ್ಪ ನೀರು ಹಾಕ್ಕೊಂಡು, ಎಕ್ಸ್ಟ್ರಾ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕವರ್ ಆ್ಯಂಡ್ ಕುಕ್ ಮಾಡಿ ಬೇಯಲಿಕ್ಕಿಡಿ. ಈಗ ನೋಡಿ ಇದು ಒಳ್ಳೆಯ ಗುಡ್ ಸೋರ್ಸ್ ಆಫ್ ವಿಟಮಿನ್ ಎ ಮತ್ತು ಸಿ, ಇದರಲ್ಲಿ ತುಂಬ ಅಯನು ಮತ್ತು ಎಸೆನ್ಷಿಯಲ್ ಮಿನರಲ್ಸ್ ಇದೆ. ಹಾಗೆ ಇದು ಲೋ ಇನ್ ಕ್ಯಾಲರೀಸು. ಇದು ಇದನ್ನು ತುಂಬ ಇದು ಕುಕ್ಕರಲ್ಲಿ ಇಟ್ಬಿಟ್ಟು ಏಕ್ದಮ್ ಓವರ್ ಕುಕ್ ಆಗಬಾರ್ದು ಅಂತಂದ್ಬಿಟ್ಟು ನಾನು ಬೇರೆ ಸಪ್ರೇಟಾಗಿ ಕುಕ್ ಮಾಡಲಿಕ್ಕೆ ಅಂತಂದ್ಬಿಟ್ಟು ಈಗ ಬೇಳೆ ಜೊತೆ ಸೇರಿಸ್ತಾ ಇದ್ದೀನಿ. ಇದು ಇದರಲ್ಲಿ ಜಾಸ್ತಿ ಕುಕ್ ಮಾಡಿದ್ರೆ ನಾವು ಕುಕ್ಕರಲ್ಲಿ ಇಟ್ಬಿಟ್ಟು ಇದು ನ್ಯೂಟ್ರಿಯೆಂಟ್ಸ್ ಎಲ್ಲ ಲಾಸ್ ಆಗುತ್ತಲ್ವ. ಈಗ ಒಂದು ಚೆನ್ನಾಗಿ ಅದಕ್ಕೆ ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಬಿಟ್ಟು ಅದನ್ನು ಕವರ್ ಆ್ಯಂಡ್ ಕುಕ್ ಮಾಡಿ ಅದು ಹದವಾಗಿ ಕುಕ್ ಆಗಿ ಬರೋ ತನಕ. ಇದು ಇಟ್ಸ್ ವೆರಿ ಗುಡ್ ಫಾರ್ ಹೆಲ್ತ್. ಮತ್ತು ಇದನ್ನು ಯಾವತ್ತೂ ನೀವು ನಿಮ್ಮ ಇದರಲ್ಲಿ ಡಯಟ್ನಲ್ಲಿ ವಾರಕ್ಕೆ ಒಂದು ಸತಿ ಆದರೂ ತಿನ್ನೋ ಹಾಗೆ ಸೇರಿಸ್ಕೊಳ್ಳಿ. ಇಟ್ ಈಸ್ ಗುಡ್ ಟು ಮೇಂಟೈನ್ ಎ ಗುಡ್ ಹೆಲ್ತ್. ಅದರಿಂದ ದಿಸ್ ಲೀವ್ಸ್ ಹೆಲ್ಪ್ ಯು ಟು ಮೇಂಟೈನ್ ಯುವರ್ ಗುಡ್ ಹೆಲ್ತ್. ಈಗ ಅದಕ್ಕೆ ಒಗ್ಗರಣೆ ತಯಾರು ಮಾಡೋಣ. 3-4 ಟೀಸ್ಪೂನು ಕುಕ್ಕಿಂಗ್ ಆಯಿಲ್ ಅಂದರೆ ಎಣ್ಣೆನ ಹಾಕ್ಬಿಟ್ಟು ಒಂದು ಪ್ಯಾನಲ್ಲಿ ಲೋ ಫ್ಲೇಮಲ್ಲಿ ಇಡಿ. ಅದು ಕಾಯತ್ಲು ಅದಕ್ಕೆ 1 ಟೀಸ್ಪೂನು ಸಾಸಿವೆ ಕಾಳು ಹಾಕ್ಕೊಳ್ಳಿ. ಅದು ನೋಡಿ ಇವಾಗ ಚಟಪಟ ಅಂತ ಇದೆ ಅನ್ಬೇಕಾದ್ರೆ ಅದಕ್ಕೆ 1/6 ಟೀಸ್ಪೂನು ಮೆಂತ್ಯ ಕಾಳು ಹಾಕ್ಕೊಳ್ಳಿ. ಈ ಮೆಂತ್ಯ ಕಾಳು ಇದೆಯಲ್ಲ, ಇಷ್ಟೇ ಇಷ್ಟು ಹಾಕಿದ್ರು ಇದು ಆಸಮ್ ಫ್ಲೇವರ್ ಕೊಡುತ್ತೆ ಡಿಶ್ಗೆ. ಒಂದು ಸತಿ ಅದು ಎಣ್ಣೆಯಲ್ಲಿ ಇದಾಯಿತು ಅಂತಂದರೆ, ಫ್ರೈ ಆಯಿತು ಅಂತಂದರೆ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ. ಈಗ ಅದಕ್ಕೆ ಕಟ್ ಮಾಡಿರುವಂಥ 10-15 ಬೆಳ್ಳುಳ್ಳಿ ಸಣ್ಣ ಕಟ್ ಮಾಡೋದು ಹಾಕ್ಕೊಳ್ಳಿ. ಮತ್ತು ಹಾಗೆ ಅದಕ್ಕೆ ಅದನ್ನು ಒಂದು ಸತಿ ಕೈಯಾಡಿಸ್ಕೊಳ್ಳಿ. ಇಷ್ಟನ್ನು ಲೋ ಫ್ಲೇಮಲ್ಲೇ ಇಡಿ, ಫ್ಲೇಮ್ ದೊಡ್ಡದು ಮಾಡಬೇಡಿ. ಫ್ಲೇಮ್ ದೊಡ್ಡದು ಮಾಡಿದ್ರೆ ಎಲ್ಲ ಇದಾಗಿ ಬರ್ನ್ ಆಗಿ ಹಾಳಾಗೋಗ್ಬಿಡುತ್ತೆ. ಸೊ ಲೋ ಫ್ಲೇಮಲ್ಲಿಟ್ಟರೆ ನಿಮಗೆಲ್ಲ ಒಳ್ಳೆ ಅಡ್ವಾಂಟೇಜು, ಕ್ಲೀನಾಗಿ ಕುಕ್ಕಾಗಿ ಬರುತ್ತೆ, ಚೆನ್ನಾಗಿ ಕುಕ್ಕಾಗಿ ಬರುತ್ತೆ, ಹದವಾಗಿ ಕುಕ್ಕಾಗಿ ಬರುತ್ತೆ. ಈಗ ಅದಕ್ಕೆ 1/2 ಕಪ್ ಕಟ್ ಮಾಡಿರೋಂಥ ನೀರುಳ್ಳಿ ಹಾಕ್ಕೊಳ್ಳಿ. ಮತ್ತು ಉಪ್ಪು ಹಾಕ್ಕೊಳ್ಳಿ ಅದಕ್ಕೆ ರುಚಿಗೆ ತಕ್ಕಷ್ಟು. ಈ ಡಿಶ್ಗೆ ಎಷ್ಟು ಬೇಕೋ ಅಷ್ಟು ಅಂದಾಜಲ್ಲಿ ಹಾಕ್ಕೊಳ್ಳಿ. ಆಮೇಲೆ ನೋಡ್ಕೊಂಡು ಲಾಸ್ಟಲ್ಲಿ ಬೇಕಾದ್ರೆ ಸೇರಿಸ್ಕೊಬಾರ್ದು, ಜಾಸ್ತಿ ಅಂತೂ ಹಾಕ್ಕೋಬೇಡಿ. ಹಾಗೆ ಒಂಚೂರೇ ಚೂರು ಅರಿಶಿನ ಪುಡಿ ಹಾಕ್ಕೊಳ್ಳಿ, ಪ್ರೋಟೋಕಾಲು. ಇವಾಗ ಅದನ್ನು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಚೆನ್ನಾಗಿ ಹೇಗಂದರೆ ನೀರುಳ್ಳಿ ಬೆಳ್ಳುಳ್ಳಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಅರೋಮೆಟಿಕ್ ಆಗಿ ಪರಿಮಳಯುಕ್ತವಾಗಿ ಹೊತ್ತು ಬರೋ ತನಕ ಒಂದು 2-3 ಮಿನಿಟ್ಸ್ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಫ್ರೈ ಮಾಡಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿ ಬಂದ್ಬಿಡ್ತು, ಆಯಿಲ್ ಕೂಡ ಬಿಡ್ತು ನೋಡಿ ನಾವು ಹಾಕಿದ್ದು, ಎರಡೂ ಕೂಡ ಚೆನ್ನಾಗಿ ಫ್ರೈ ಆಗಿ ಬಂದ್ಬಿಡ್ತು ನೋಡಿದ್ರಲ್ಲ. ಈಗ ಅದಕ್ಕೆ 1/2 ಕಪ್ಪು ಕಟ್ ಮಾಡಿರೋಂಥ ಟೊಮೆಟೋಸ್ ಹಾಕ್ಕೊಳ್ಳಿ. ಬೇಬಿ ಟೊಮೆಟೋನೇ ಹಾಕ್ಕೊಳ್ಳಿ, ದೇಸಿ ಟೊಮೆಟೊ ಬೇಡ, ಹುಳಿ ಇರುತ್ತೆ. ಇದನ್ನು ಚೆನ್ನಾಗಿ ಇವಾಗ ಮಶಿ ಆಗೋ ತನಕ ಲೋ ಫ್ಲೇಮಲ್ಲಿ ಇಟ್ಬಿಟ್ಟೇ ಫ್ರೈ ಮಾಡ್ಕೊಳ್ಳಿ ನೋಡಿ. ಇವಾಗ ಆಗತ್ತೆ ನೋಡಿ, ಚೆನ್ನಾಗಿ ಬೇಗ ಆಗಿ ಬಂದುಬಿಡತ್ತೆ. ಯಾಕಂದರೆ ಉಪ್ಪು ಹಾಕಿದ್ದೀವಲ್ಲ ಮೊದಲೇ ನಾವು ನೀರುಳ್ಳಿಗೆ. ಈಗ 1 ಟೀಸ್ಪೂನು ಅಚ್ಚ ಖಾರದ ಪುಡಿ ತೊಗೊಳ್ಳಿ, ಹಾಕ್ಕೊಳ್ಳಿ ನೋಡಿ. ಎಲ್ಲ ಎಣ್ಣೆ ಬಿಟ್ಟಿದೆ ನೋಡಿ ಎಷ್ಟು ಚೆನ್ನಾಗಿ. ಮತ್ತು ಟೊಮೆಟೊ ಆಲ್ರೆಡಿ ಮಶಿ ಆಗಿದೆ. 1/4 ಟೀಸ್ಪೂನ್ ಅದಕ್ಕೆ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಈಗ ಎರಡನ್ನು ಒಟ್ಟಿಗೆ ಚೆನ್ನಾಗಿ ಕೈ ಆಡಿಸ್ಕೊಂಡು ಎರಡೂ ಪರಿಮಳಯುಕ್ತ ಆಗಬೇಕು. ಮತ್ತು ಈ ರೆಡ್ ಇದೆಯಲ್ಲ, ರೆಡ್ ಚಿಲ್ಲಿ ಪೌಡ್ರದು ಬ್ಯಾಡಗಿದ್ದು, ಅದರಿಂದ ನಿಮಗೆ ಒಳ್ಳೆ ಮಿಕ್ಸ್ ಅದು ಬ್ಯಾಡಗಿ ಮತ್ತು ಗುಂಟೂರು, ಅದರಿಂದ ಒಳ್ಳೆ ಕಲರ್ ಕೂಡ ಕೊಡುತ್ತೆ. ಈಗ ಅದಕ್ಕೆ ನಾವು ಬೇಯಿಸಿದೀವಲ್ಲ ಬೇಳೆ ಮತ್ತು ಅಮರಾಂತ್ ಲೀಫ್ ಅಂದರೆ ಹರಿವೆ ಮಿಕ್ಸು, ಅದನ್ನು ಹಾಕ್ಕೊಳ್ಳಿ. ಒಂದು ಮಿಕ್ಸ್ ಕೊಡಿ ಅದಕ್ಕೆ ಫಸ್ಟು, ಚೆನ್ನಾಗಿ ಎಲ್ಲ ತಾಗಿ ಬರಲಿ. ಅದಕ್ಕೆ ಲೋ ಫ್ಲೇಮಲ್ಲಿಟ್ಟೇ ಮಾಡಿ. ಇದು ಹೆಂಗೂ ಬಿಸಿನೇ ಇರೋದರಿಂದ ಅದೂ ಬಿಸಿ ಚೆನ್ನಾಗಿ ಬೇಗ ಮಿಕ್ಸ್ ಆಗಿ ಬಂದುಬಿಡುತ್ತೆ. ಇದು ಒಟ್ಟಿಗೆ 10-15 ಮಿನಿಟ್ಸಲ್ಲಿ ಆಗುತ್ತೆ ರೆಸಿಪಿ, ತುಂಬ ಚೆನ್ನಾಗಾಗುತ್ತೆ ಮಿಕ್ಸ್ ಮಾಡೋದ್ರಲ್ಲ. ಈಗ ಅದನ್ನು ಅದರದ್ದು ತೊಳೆದಿದ್ದ ನೀರು ಸ್ವಲ್ಪ ಹಾಕ್ಕೊಳ್ಳಿ. ನಾವು ಅದು ಬೇಯಿಸಿದ್ದು ಪಾತ್ರೆ ಇದೆಯಲ್ಲ, ಅದನ್ನು ತೊಳೆದು ನೀರು ಹಾಕ್ಕೊಳ್ಳಿ. ಬೇರೆ ನೀರು ಬೇಕಂತಿಲ್ಲ ಇದಕ್ಕೆ, ಯಾಕಂದರೆ ಇದು ಸ್ವಲ್ಪ ದಪ್ಪಗಿರೋದೇ ಡಿಶ್ಯು ಅಲ್ವಾ. ಈಗ ಒಂದು ಮಿಕ್ಸ್ ಕೊಡಿ ಅದಕ್ಕೆ ಚೆನ್ನಾಗಿ. ಎಷ್ಟು ಚೆನ್ನಾಗಿ ಕಲರ್ ಆಫ್ ಕಲರ್ಫುಲ್ ಆಯಿತು ರೀ, ನೋಡಿದ್ರೆ ತಿನ್ನಬೇಕು ಅಂತ ಆಸೆ ಆಗ್ತಾ ಇದೆ, ಚೆನ್ನಾಗಿ ಪರಿಮಳ ಬರ್ತಾ ಇದೆ. ಈಗ ಅದಕ್ಕೆ 1/4 ಟೀಸ್ಪೂನು ಗರಂ ಮಸಾಲ ಪೌಡ್ರ್ ಹಾಕಿ ಈಗ ಇನ್ನೊಂದು ಸತಿ ಒಂದು ಮಿಕ್ಸ್ ಕೊಡಿ ಅದಕ್ಕೆ. ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಮಾಡಿ, ಆವಾಗ ಐಡಿಯಲ್ ಆಗಿ ಬೆಂದು ಬರುತ್ತೆ. ಮತ್ತು ಅದು ಎಲ್ಲ ಪ್ರತಿಯೊಂದು ಅದರದ್ದು ಕಣ ಕಣನೂ ಬೆಂದು ಬರುತ್ತೆ. ಕವರ್ ಆ್ಯಂಡ್ ಕುಕ್ ಮಾಡಿ 3 ನಿಮಿಷದ ತನಕ. ಇವಾಗ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿ ಫ್ಲೇವರ್ಸ್ ಎಲ್ಲ ಅಬ್ಸಾರ್ಬ್ ಆಗಿ ಆಹಾ ಏನು ಗಮ್ಮಂತ ಪರಿಮಳ ಬರ್ತಾ ಇದೆ. ವಾರೆ ವಾ,
ಈಗ ನೋಡಿ ರೆಡಿ ಆಯಿತು ನಿಮಗೆ ಯಮ್ಮಿ ಅಮರಾಂತ್ ಲೀಫ್ ದಾಲ್ ಫ್ರೈ ಅಂದರೆ ಹರಿವೆ ಸೊಪ್ಪಿನ ದಾಲ್ ಫ್ರೈ ರೆಡಿ ಆಯಿತು. ಇದನ್ನು ಬಿಸಿ ಬಿಸಿ ಅನ್ನದ ಜೊತೆ ಎಂಜಾಯ್ ಮಾಡಲಿಕ್ಕೆ, ರೊಟ್ಟಿ ಜೊತೆ, ಚಪಾತಿ ಜೊತೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೇನೆ, ರೆಸಿಪಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ. ನನ್ನ ಚಾನಲ್ ದಯಮಾಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಕೆಲವು ದಾಲ್ ಫ್ರೈ ಲಿಂಕ್ಸ್ ಹಾಕಿರ್ತೀನಿ, ದಯಮಾಡಿ ಚೆಕ್ ಮಾಡಿ.